ನಮಸ್ಕಾರ ಸ್ನೇಹಿತರೆ. ಸೊ ಈ ಕ್ಲಾಸ್ನಲ್ಲಿ ನಾವು ಈ ಬಾತುಕೋಳಿ ಅಥವಾ ಈ ಡಕ್ ಮಾಡೆಲ್ನ ಕ್ರಿಯೇಟ್ ಮಾಡೋಣ. ಸೊ ಇಲ್ಲಿ ನಾನು ಗೂಗಲ್ನಿಂದ ಒಂದಿಷ್ಟು ಇಮೇಜ್ಗಳನ್ನ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ಸೊ ಬಾತುಕೋಳಿಯ ಬೇರೆ ಬೇರೆ ಫೋಟೋಗಳನ್ನ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ಸೊ ಈ ಇಮೇಜ್ ಏನಿದೆ ಇದನ್ನ ಮುಖ್ಯವಾಗಿ ನಾವು ರೆಫರೆನ್ಸ್ ಆಗಿ ಯೂಸ್ ಮಾಡೋಣ. ಸೊ ಇದರಲ್ಲಿ ಸೈಡ್ ವ್ಯೂ ರೆಫರೆನ್ಸ್ ಕೂಡ ಇದೆ, ಫ್ರಂಟ್ ವ್ಯೂ ರೆಫರೆನ್ಸ್ ಕೂಡ ಇದೆ. ಸೊ ಇದು ಒಂದು ಸ್ವಲ್ಪ ಸಿಂಪಲ್ ಮಾಡೆಲ್ ಆಗಿರೋದ್ರಿಂದ ಜಸ್ಟ್ ಸೈಡ್ ವ್ಯೂ ರೆಫರೆನ್ಸ್ ಸಾಕಾಗುತ್ತೆ, ಬಟ್ ಇಲ್ಲಿ ಫ್ರಂಟ್ ವ್ಯೂ ಕೂಡ ಇದೆ. ಸೊ ಹಾಗಾಗಿ ನಾವು ಎರಡನ್ನೂ ಕೂಡ ಯೂಸ್ ಮಾಡಬಹುದು. ಈ ರೀತಿಯ ಮಾಡೆಲ್ಗಳನ್ನ ಮಾಡುವಾಗ ಸೊ ಮುಖ್ಯವಾಗಿ ಒಂದು ಸೈಡ್ ವ್ಯೂ ಮತ್ತು ಒಂದು ಫ್ರಂಟ್ ವ್ಯೂ ರೆಫರೆನ್ಸ್ ಇಮೇಜ್ಗಳನ್ನ ತಗೊಳ್ಬೇಕಾಗುತ್ತೆ. ಮತ್ತೆ ಈ ರೀತಿಯ ಸಾಕಷ್ಟು ಅದರ ಫೋಟೋಗಳನ್ನು ತಗೊಳ್ಳೋದ್ರಿಂದ ಸೊ ನಮಗೆ ಅದರ ಬಾಡಿ ಡೀಟೇಲ್ಸ್ ಎಲ್ಲ ಹೇಗಿದೆ ಅಂತ ಸ್ವಲ್ಪ ಗೊತ್ತಾಗುತ್ತೆ. ಅಂದ್ರೆ ಅದರ ಈ ಕೊಕ್ಕು ಹೇಗಿದೆ, ಕಣ್ಣು ಹೇಗಿದೆ, ಸೊ ಕಾಲ್ ಹತ್ರ ಹೇಗಿರುತ್ತೆ, ಸೊ ಈ ಡೀಟೇಲ್ಸ್ ಗಳೆಲ್ಲ ಗೊತ್ತಾಗಬೇಕು ಅಂದ್ರೆ ನಮ್ಮ ಹತ್ರ ಸಾಕಷ್ಟು ಫೋಟೋಗಳು ಇರಬೇಕಾಗುತ್ತೆ. ಅದರಲ್ಲೂ ಸ್ವಲ್ಪ ರಿಯಲಿಸ್ಟಿಕ್ ಮಾಡೆಲ್ಗಳನ್ನು ಮಾಡಬೇಕಾದ್ರೆ ಆ ರೀತಿಯ ರೆಫರೆನ್ಸ್ ಇಮೇಜ್ಗಳು ಬೇಕಾಗುತ್ತೆ. ಓಕೆ, ಸೊ ಯಾವುದೇ ಮಾಡೆಲ್ನ ಕ್ರಿಯೇಟ್ ಮಾಡುವಾಗ ರೆಫರೆನ್ಸ್ ಇಮೇಜ್ಗಳು ಬಹಳನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇಮೇಜ್ ಏನಿದೆ ಇದು ನನಗೆ ಇಲ್ಲಿ ಸೈಡ್ ವ್ಯೂ 3D ಮಾಡೆಲಿಂಗ್ ರೆಫರೆನ್ಸ್ ಕಾರ್ಟೂನ್ ಈ ಥರ ಕೊಡಿ ಗೂಗಲ್ನಲ್ಲಿ. ಸೊ ನಿಮಗೆ ಈ ಪಿಂಟ್ರೆಸ್ಟ್ ವೆಬ್ಸೈಟ್ ಏನಿದೆ, ಸೊ ಇಲ್ಲಿ ನಿಮಗೆ ಸಾಕಷ್ಟು ಈ ರೀತಿಯ ಇಮೇಜ್ಗಳು ಸಿಗುತ್ತೆ. ಸೊ ಎಕ್ಸಾಕ್ಟ್ಲಿ ಅದೇ ಇಮೇಜ್ ಸಿಗದಿದ್ರೂ ಕೂಡ ಆ ರೀತಿಯ ಯಾವುದೇ ಇಮೇಜ್ ನೀವು ಸೆಲೆಕ್ಟ್ ಮಾಡ್ಕೊಳ್ಬೋದು. ಓಕೆ, ಸೊ ಇವನ್ ಇದು ತಗೊಳ್ಬೋದು. ಕಾರ್ಟೂನ್ ಚೆನ್ನಾಗಿದೆ ನೋಡಿ. ಓಕೆ, ಸೊ ಯಾರೋ ಆರ್ಟಿಸ್ಟ್ ಮಾಡಿರ್ತಾರೆ, ಜೋ ಅಲ್ಲಾರ್ಡ್ ಅನ್ನೋ ಆರ್ಟಿಸ್ಟ್ ಮಾಡಿದ್ದಾರೆ ಇದನ್ನು. ಸೊ ಇವನ್ ವೆಹಿಕಲ್ಸ್ ಮಾಡೆಲಿಂಗ್ ನೀವೇನಾದರೂ ಮಾಡ್ತಾ ಇದ್ರೆ ಆಗ ನಿಮಗೆ blueprints.com ಅಂತ ಒಂದು ವೆಬ್ಸೈಟ್ ಇದೆ. ಸೊ ಅಲ್ಲಿ ಹೋದರೆ ನಿಮಗೆ ಸಾಕಷ್ಟು ವೆಹಿಕಲ್ಸ್ಗೆ ಇಂಟ್ರೆಸ್ಟ್ ಡ್ರಾಯಿಂಗ್ ಡಾಟಾಬೇಸ್ ಅಂತ ಕೂಡ ಇದೆ, ಅಲ್ಲೂ ಕೂಡ ಸಿಗುತ್ತೆ. ಇವನ್ blueprints.com ವೆಬ್ಸೈಟಲ್ಲಿ ಕೂಡ ಸಾಕಷ್ಟು ಈ ರೀತಿಯ ರೆಫರೆನ್ಸ್ ಇಮೇಜ್ಗಳು ಸಿಗುತ್ತೆ. ಓಕೆ, ಸೊ ಇವುಗಳನ್ನು ತಗೊಳ್ಳಿ. ಓಕೆ, ನಾವು ಮಾಯಾಗೆ ಹೋಗೋಕ್ಕಿಂತ ಮುಂಚೆ ಸೊ ಫೋಟೋಶಾಪಿಗೆ ಹೋಗೋಣ. ಸೊ ಫೋಟೋಶಾಪಲ್ಲಿ ಸೊ ಈ ಇಮೇಜ್ ಏನಿದೆ, ಸೊ ಇದನ್ನು ಸೈಡ್ ವ್ಯೂ ಮತ್ತು ಫ್ರಂಟ್ ವ್ಯೂ ಆಗಿ ಸಪ್ರೇಟಾಗಿ ಕಟ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ನಾನು ಇಲ್ಲಿ ಫೋಟೋಶಾಪ್ CC 2015 ವರ್ಷನ್ ಯೂಸ್ ಮಾಡ್ತಾ ಇದ್ದೀನಿ. ಸೊ ಯಾವುದೇ ಸ್ವಲ್ಪ ಹಿಂದೆ ಮುಂದೆ ವರ್ಷನ್ ನಡೆಯುತ್ತೆ. ಸೊ ಸೇಮ್ ವರ್ಕ್. ಸೊ ಇಮೇಜನ್ನು ಡ್ರ್ಯಾಗ್ ಮಾಡ್ಕೊಳ್ಳಿ ಫೋಟೋಶಾಪ್ ಒಳಗಡೆ. ಸೊ ನಿಮಗೆ ಫೋಟೋಶಾಪ್ ಗೊತ್ತಿದ್ದರೆ ಓಕೆ. ಸೊ ಇಲ್ಲದೆ ಹೋದರೆ ಅಟ್ಲೀಸ್ಟ್ ಜಸ್ಟ್ ಈ ಒಂದು ಕೆಲಸಕ್ಕೋಸ್ಕರ ನಾನು ಇಲ್ಲಿ ಹೇಳ್ತೀನಿ ಹೇಗೆ ಮಾಡಬೇಕು ಅಂತ. ಸೊ ಅದನ್ನು ನೀವು ಬಹುಶಃ ಫಾಲೋ ಮಾಡ್ಬೋದು ಅಂದ್ಕೋತೀನಿ. ಸೊ ಈ ಥರ ಇಮೇಜ್ ತಗೊಳ್ಳಿ. ಸೊ ಈ ಇಮೇಜಿನ ಸೈಜ್ ಏನಿದೆ ಅಂತ ನೋಡಬೇಕಾದ್ರೆ ನೀವು Ctrl+Alt+I ಪ್ರೆಸ್ ಮಾಡಬೇಕಾಗುತ್ತೆ. ಸೊ ಆಗ ಈ ಇಮೇಜಿನ ಸೈಜ್ ಗೊತ್ತಾಗುತ್ತೆ ನಿಮಗೆ. 584x427 ಪಿಕ್ಸೆಲ್ಸ್ ಇದೆ, 96 ರೆಸೊಲ್ಯೂಷನ್ ಇದೆ. ಓಕೆ, ಸೊ ನಾನೇನು ಮಾಡ್ತೀನಿ, ಮೊದಲನೇದಾಗಿ ಫೈಲ್ ನ್ಯೂ. ಸೊ ಒಂದು ಹೊಸ ಇಮೇಜ್ನ ಕ್ರಿಯೇಟ್ ಮಾಡ್ಕೋತೀನಿ. ಸೊ ಅದರ ಸೈಜ್ನ ಒಂದು 600 ಪಿಕ್ಸೆಲ್ಸ್ ಬೈ 600 ಪಿಕ್ಸೆಲ್ಸ್ ತೊಗೊಳ್ತೀನಿ. ಮತ್ತು ಅದರ ರೆಸೊಲ್ಯೂಷನ್ 96 ಅಷ್ಟೇ ಇರಲಿ. ಓಕೆ ಕೊಡಿ. ಸೊ ಒಂದು ಖಾಲಿ ಇಮೇಜನ್ನು ತೊಗೊಂಡಿದ್ದೀನಿ. ಸೊ ಈ ಇಮೇಜಿಗೆ ಬಂದುಬಿಟ್ಟು ಇಲ್ಲಿ ರೆಕ್ಟ್ಯಾಂಗ್ಯುಲರ್ ಮಾರ್ಕಿ ಟೂಲ್ ಅಂತ ಏನಿದೆ, ಸೊ ಇದನ್ನು ತೊಗೊಂಡ್ಬಿಟ್ಟು ಸೊ ಈ ಥರ ಡ್ರ್ಯಾಗ್ ಮಾಡಿ ಲೆಫ್ಟ್ ಕ್ಲಿಕ್ ಇಟ್ಕೊಂಡ್ಬಿಟ್ಟು ಡ್ರ್ಯಾಗ್ ಮಾಡುವಾಗ ನೀವು ಸ್ಪೇಸ್ ಬಾರ್ ಪ್ರೆಸ್ ಮಾಡಿದರೆ ಸೊ ಅದರ ಪೊಸಿಷನ್ ಚೇಂಜ್ ಮಾಡ್ಬೋದು. ಸೊ ಕರೆಕ್ಟಾಗಿ ಪ್ಲೇಸ್ ಮಾಡ್ಬೋದು. ಓಕೆ, ಸೊ ಕರೆಕ್ಟಾಗಿ ಈ ಥರ ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಿದ ನಂತರ Ctrl+C ಅಂತ ಪ್ರೆಸ್ ಮಾಡಿ ಕಾಪಿ ಆಗುತ್ತೆ. ಸೊ ಇಲ್ಲಿಗೆ ಬಂದುಬಿಟ್ಟು Ctrl+V ಪೇಸ್ಟ್ ಆಗುತ್ತೆ. ಮತ್ತು ಇಲ್ಲಿಗೆ ಬನ್ನಿ Ctrl+D ಪ್ರೆಸ್ ಮಾಡಿ. ಸೊ ಆ ಸೆಲೆಕ್ಷನ್ ಹೊರಟೋಗುತ್ತೆ. ಸೊ ಅದೇ ಟೂಲಲ್ಲೇ ಇದೀವಿ ಇನ್ನು. ಮತ್ತು ಇಲ್ಲಿ ಇದನ್ನು ಸೆಲೆಕ್ಟ್ ಮಾಡಿ ಫ್ರಂಟ್ ವ್ಯೂನ. ಓಕೆ, ಸೊ ಕರೆಕ್ಟಾಗಿ ಸೆಲೆಕ್ಟ್ ಮಾಡಿದ ನಂತರ ಮತ್ತೆ Ctrl+C ಕಾಪಿ ಮಾಡಿ. ಮತ್ತು ಇಲ್ಲಿಗೆ ಬನ್ನಿ Ctrl+V ಪೇಸ್ಟ್ ಆಗುತ್ತೆ. ಈಗ ಈ ಎರಡು ಲೇಯರ್ ಏನಿದೆ, ಸೊ ಲೇಯರ್ 1 ಲೇಯರ್ 2 ಆ ಎರಡು ಇಮೇಜ್ ಲೇಯರ್ಗಳನ್ನು ಸೆಲೆಕ್ಟ್ ಮಾಡಿಬಿಟ್ಟು ಎರಡನ್ನೂ ಒಟ್ಟಿಗೆ ಸೆಲೆಕ್ಟ್ ಮಾಡಿ ಕಂಟ್ರೋಲ್ ಹಿಡ್ಕೊಳ್ಬೇಕಾಗುತ್ತೆ ಒಟ್ಟಿಗೆ ಸೆಲೆಕ್ಟ್ ಮಾಡಬೇಕು ಅಂದರೆ. ಈಗ Ctrl+T ಅಂತ ಪ್ರೆಸ್ ಮಾಡಿ, ಟ್ರಾನ್ಸ್ಫಾರ್ಮೇಷನ್ ಟೂಲ್ ಇದು. ಈಗ Alt ಮತ್ತು Shift ಎರಡೂ ಹಿಡ್ಕೊಂಡ್ಬಿಟ್ಟು ಒಟ್ಟಿಗೆ, ಸೊ ಎರಡು ಒಟ್ಟಿಗೆ ಇದನ್ನು ಈ ಥರ ಸೈಜ್ ಜಾಸ್ತಿ ಮಾಡಿ. ಓಕೆ, ಸೊ ಸೈಜ್ ಓಕೆ ಆದಮೇಲೆ ಎಂಟರ್ ಪ್ರೆಸ್ ಮಾಡಿ. ಸೊ ಓಕೆ, ಸೊ ಇವಾಗ ಇಲ್ಲಿ ಮೂವ್ ಟೂಲಿಗೆ ಬರ್ಬೋದು. ಓಕೆ, ಇದನ್ನು ಒಂದೊಂದಾಗಿ ಈಗ ಸೇವ್ ಮಾಡ್ಕೊಳ್ಬೇಕಾಗುತ್ತೆ. ಬಟ್ ಅದಕ್ಕಿಂತ ಮುಂಚೆ ಒಂದು ನಾವು ಟೆಸ್ಟ್ ಮಾಡಬೇಕಾಗುತ್ತೆ. ಏನಪ್ಪ ಅಂದರೆ, ಸೊ ಈ ಲೇಯರ್ ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡಿದ ಕೂಡಲೇ ಆ ಲೇಯರ್ ಸೆಲೆಕ್ಟ್ ಆಗುತ್ತೆ. ಸೊ ಆ ಲೇಯರಿನ ಒಪ್ಯಾಸಿಟಿನ ಒಂದು ಸ್ವಲ್ಪ ಈ ಥರ ಕಡಿಮೆ ಮಾಡ್ಕೊಳ್ಳಿ. ಸೊ ಕಡಿಮೆ ಮಾಡ್ಕೊಂಡ್ಬಿಟ್ಟು ಏನು ಮಾಡಬೇಕಂದ್ರೆ ಇಲ್ಲಿ ರೂಲರ್ ಇದೆಯಲ್ಲ, Ctrl+R ಪ್ರೆಸ್ ಮಾಡಿದರೆ ಈ ರೂಲರ್ ಬರುತ್ತೆ. ಮತ್ತು Ctrl+R ಪ್ರೆಸ್ ಮಾಡಿ ಆ ರೂಲರ್ ಬರುತ್ತೆ. ಸೊ ಅದ್ರ ಮೇಲೆ ಜಸ್ಟ್ ಮೌಸ್ ತೊಗೊಂಡೋಗ್ಬಿಟ್ಟು ಕ್ಲಿಕ್ ಮಾಡಿ ಈ ಥರ ಡ್ರ್ಯಾಗ್ ಮಾಡಿದರೆ ಅಲ್ಲೊಂದು ಲೈನ್ ಸಿಗುತ್ತೆ ನಿಮಗೆ. ಸೊ ಆ ಲೈನ್ ತೊಗೊಂಡ್ಬಿಟ್ಟು ನೀವು ಈ ಒಂದು ಕಣ್ಣಿನ ಮೇಲೆ ಇಡಿ. ಓಕೆ, ಸೊ ಇದು ನೋಡಿ. ಸೊ ಈ ಥರ ಇಟ್ಟಾಗ ನಿಮ್ಗೇನು ಗೊತ್ತಾಗುತ್ತೆ, ಈ ಇಮೇಜ್ಗಳು ಎರಡೂ ಒಂದಕ್ಕೊಂದು ಕರೆಕ್ಟಾಗಿರಬೇಕು. ರೆಫರೆನ್ಸ್ ಇಮೇಜ್ಗಳು ನೋಡಿ, ಈ ಲೈನ್ ಇಲ್ಲಿ ಕಣ್ಣಿನ ಮೇಲೆ ಹೋಗ್ತಾ ಇದೆ, ಬಟ್ ಇಲ್ಲಿ ಕಣ್ಣಿನ ಮೇಲೆ ಹೋಗ್ತಾ ಇಲ್ಲ. ಸೊ ಈ ಥರ ಇದ್ದಾಗ ಮಾಡಲಿಂಗ್ ಮಾಡುವಾಗ ನಮಗೆ ಸ್ವಲ್ಪ ಒಂದು ಮೇಲೆ ಒಂದು ಕೆಳಗಡೆ ಆಗುತ್ತೆ. ಸೊ ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು. ಹಾಗಾಗಿ ಇದನ್ನು
ಈ ಲೇಯರ್ ಏನಿದೆ ಇದನ್ನು ತೊಗೊಂಡ್ಬಿಟ್ಟು ನಾನು ಸ್ವಲ್ಪ ಕೆಳಗಡೆ ಮೂವ್ ಮಾಡ್ಕೋತೀನಿ. ಸೊ ಲೇಯರ್ನ ಸೆಲೆಕ್ಟ್ ಮಾಡಿದಾಗ ಜಸ್ಟ್ ಅಪ್ ಆ್ಯಂಡ್ ಡೌನ್ ಆ್ಯರೋ ಕೀ ಯೂಸ್ ಮಾಡ್ಬೋದು, ಮೇಲೆ ಕೆಳಗಡೆ ಮೂವ್ ಆಗುತ್ತೆ. ಓಕೆ, ಸೊ ಇವಾಗ ಓಕೆ ಅಂತ ಅನಿಸುತ್ತೆ. ಓಕೆ, ಸೊ ಇಷ್ಟು ಇರಲಿ. ಓಕೆ, ಈಗ ಕರೆಕ್ಟಾಗಿದೆ. ಆ್ಯಕ್ಚುಲಿ ಈ ಕಾರ್ಗಳ ಮಾಡೆಲ್ಗಳನ್ನು ಮಾಡುವಾಗ ಈ ಥರ ತುಂಬಾ ಪ್ರಿಸೈಸ್ ಆಗಿ ಕರೆಕ್ಟಾಗಿರಬೇಕಾಗತ್ತೆ. ಬಟ್ ನಾನು ಆಗಲೇ ಹೇಳಿದಾಗ ಇದು ಸ್ವಲ್ಪ ಸಿಂಪಲ್ ಮಾಡೆಲ್ ಆಗಿರೋದ್ರಿಂದ ಸ್ವಲ್ಪ ಮೇಲೆ ಕೆಳಗಡೆ ಆದರೂ ಅಷ್ಟೊಂದೇನು ಪ್ರಾಬ್ಲಮ್ ಆಗೋದಿಲ್ಲ, ಮ್ಯಾನೇಜ್ ಮಾಡಬಹುದು. ಓಕೆ, ಬಟ್ ಆದರೂ ನಾವು ನೋಡ್ಕೊಳ್ಳೋದು ಇಂಪಾರ್ಟೆಂಟ್. ಸೊ ಈಗ ಮತ್ತೆ ಕಂಟ್ರೋಲ್ ಹೆಚ್ ಪ್ರೆಸ್ ಮಾಡಿದರೆ ಈ ಲೈನ್ ಹೊರಟೋಗುತ್ತೆ. ನಂತರ ಅದರ ಒಪ್ಯಾಸಿಟಿನ ಜಾಸ್ತಿ ಮಾಡಿ, ಆ ಲೇಯರ್ 49 ಇದೆ ಅದನ್ನು 100 ಮಾಡಿಬಿಡಿ, ಇದು ಕೂಡ 100 ಇದೆ. ಓಕೆ, ಈಗ ಒಂದು ಲೇಯರ್ ಆಫ್ ಮಾಡಿ. ಸೊ ಇದನ್ನು ಸೈಜ್ ಮತ್ತೆ ಏನು ಚೇಂಜ್ ಮಾಡೋಕ್ಕೆ ಹೋಗ್ಬೇಡಿ, ಸೈಜ್ ಆಗಲಿ ಪೊಸಿಷನ್ ಆಗಲಿ ಏನು ಚೇಂಜ್ ಮಾಡೋದು ಬೇಡ. ಸೊ ಒಂದು ಲೇಯರ್ ಆಫ್ ಮಾಡಿ, ಇದನ್ನು ಸೇವ್ ಮಾಡ್ಕೊಳ್ಳಿ, ಸೇವ್ ಆ್ಯಸ್. ಸೊ ಇಲ್ಲಿ ಇದನ್ನು JPEG ಫಾರ್ಮ್ಯಾಟಿಗೆ ಇಟ್ಬಿಟ್ಟು, ಸೊ ಇದು ಯಾವುದನ್ನು ನಾವು ಮಾಡ್ತಿರೋದು ಸೈಡ್ ವ್ಯೂ, ಸೈಡ್ ಅಂತ, ಓ ಮೈ ಗಾಡ್, ಓಕೆ ಸೈಡ್ ಅಂತ ಕೊಡಿ, ಸೇವ್ ಮಾಡಿ, ಓಕೆ ಕೊಡಿ. ಮತ್ತು ಇದನ್ನು ಆಫ್ ಮಾಡಿ, ಇವಾಗ ಇದನ್ನು ಆನ್ ಮಾಡಿ, ಮತ್ತು ಕಂಟ್ರೋಲ್ ಶಿಫ್ಟ್ ಎಸ್, ಸೇವ್ ಆ್ಯಸ್ ಹೋಗುತ್ತೆ. ಮತ್ತು ಅಲ್ಲಿಗೆ ಹೋಗ್ಬಿಟ್ಟು JPEG ಫಾರ್ಮ್ಯಾಟಲ್ಲಿ ಸೈಡ್ ಇದೆ, ಫ್ರಂಟ್ ಕೊಡಿ, ಸೇವ್. ಓಕೆ, ಸೊ ಈಗ ನಮ್ಮ ಹತ್ರ ಫ್ರಂಟ್ ಮತ್ತು ಸೈಡ್, ಸೊ ಎರಡು ಇಮೇಜಸ್ಗಳು ಇದೆ. ಸೊ ಇದನ್ನು ಇವಾಗ ನಾವು ಮಾಯಾ ಒಳಗಡೆ ಇಂಪೋರ್ಟ್ ಮಾಡ್ಕೊಳ್ಬೇಕು. ಓಕೆ ಸ್ನೇಹಿತರೆ, ಇವಾಗ ಆ ಎರಡು ಇಮೇಜಸ್ಗಳನ್ನು ನಾವು ಮಾಯಾದಲ್ಲಿ ಇಂಪೋರ್ಟ್ ಮಾಡ್ಕೊಳ್ಬೇಕು. ಸೊ ಸ್ಪೇಸ್ ಬಾರ್ ಪ್ರೆಸ್ ಮಾಡಿ, ಸ್ಪೇಸ್ ಬಾರ್ ಪ್ರೆಸ್ ಮಾಡಿದರೆ ಸೊ 4 ವ್ಯೂ ಪೋರ್ಟ್ಗಳು ನಮಗೆ ಬರುತ್ತೆ. ಸೊ ಇಲ್ಲಿ ಫ್ರಂಟ್ ಇಮೇಜನ್ನು ಸೊ ಈ ಫ್ರಂಟ್ ವ್ಯೂ ಪೋರ್ಟಿಗೆ ತೊಗೊಂಬರೋಣ, ಸೈಡ್ ವ್ಯೂನ, ಸೈಡ್ ಇಮೇಜ್ನ ಈ ಸೈಡ್ ವ್ಯೂ ಪೋರ್ಟ್ಗೆ ತೊಗೊಂಬರೋಣ. ಸೊ ಫ್ರಂಟ್ ವ್ಯೂ ಪೋರ್ಟಿಗೆ ಬನ್ನಿ. ಇಲ್ಲಿ ಸೊ ಈ ಫ್ರಂಟ್ ವ್ಯೂ ಪೋರ್ಟಿನ ಮೆನು ಬಾರ್ ಏನಿದೆ ವ್ಯೂ ಅಂತ, ಸೊ ಇಲ್ಲಿ ಹೋಗ್ಬಿಟ್ಟು ವ್ಯೂ, ಅದರ ಇಮೇಜ್ ಪ್ಲೇನ್ ಅಂತ ಆಪ್ಷನ್ ಇರುತ್ತೆ. ಸೊ ಇಮೇಜ್ ಪ್ಲೇನಿಗೆ ಹೋಗ್ಬಿಟ್ಟು ಇಂಪೋರ್ಟ್ ಇಮೇಜ್ ಅಂತ ಇದೆ. ಸೊ ಇಂಪೋರ್ಟ್ ಇಮೇಜ್ ಮೇಲೆ ಕ್ಲಿಕ್ ಮಾಡಿ. ಸೊ ನಂತರ ಆ ಇಮೇಜ್ ಎಲ್ಲಿದೆ ಅಲ್ಲಿಗೆ ಹೋಗಿ. ಸೊ ಇಲ್ಲಿಂದ ಹುಡ್ಕೋ ಬದಲು ನಾವೇನು ಮಾಡ್ಬೋದು, ಇಲ್ಲಿ ಆಲ್ರೆಡಿ ಅದು ಓಪನ್ ಆಗಿದೆ ಅಲ್ವಾ. ಸೊ ಇಲ್ಲಿಂದ ಅದರ ಅಡ್ರೆಸ್ನ ಸೆಲೆಕ್ಟ್ ಮಾಡಿ ಕಂಟ್ರೋಲ್ C ಕಾಪಿ ಮಾಡಿಕೊಂಡು, ಮತ್ತು ಇಲ್ಲಿ ಮಾಯಾಗಿ ಬಂದುಬಿಟ್ಟು ಈ ಜಾಗದಲ್ಲಿ ಕಂಟ್ರೋಲ್ V ಕೊಟ್ಬಿಟ್ಟು ಎಂಟರ್ ಕೊಡಿ. ಸೊ ಡೈರೆಕ್ಟಾಗಿ ಅಲ್ಲಿಗೆ ಹೊರಟೋಗುತ್ತೆ. ಸೊ ಫ್ರಂಟ್, ಇದು ಫ್ರಂಟ್ ಅಲ್ವಾ, ಫ್ರಂಟ್. ಸೊ ಫ್ರಂಟ್ ಇಮೇಜ್ನ ಸೆಲೆಕ್ಟ್ ಮಾಡಿ ಓಪನ್. ಸೊ ಅದೇ ಥರ ಮತ್ತೆ ಈ ಕಡೆ ಸೈಡ್ ವ್ಯೂ ಪೋರ್ಟಿಗೆ ಬಂದುಬಿಟ್ಟು ಮತ್ತೆ ವ್ಯೂ, ಇಮೇಜ್ ಪ್ಲೇನ್, ಇಂಪೋರ್ಟ್ ಇಮೇಜ್. ಸೊ ಮತ್ತೆ ಇಲ್ಲಿ ಆ ಅಡ್ರೆಸ್ನ ಪೇಸ್ಟ್ ಮಾಡಿ ಕಂಟ್ರೋಲ್ V ಎಂಟರ್ ಕೊಡಿ. ಮತ್ತು ಆ ಸೈಡ್ ಇಮೇಜನ್ನು ಸೆಲೆಕ್ಟ್ ಮಾಡಿ, ಇಲ್ಲಿ ಕಾಣಿಸುತ್ತೆ ನಿಮಗೆ, ಓಪನ್ ಕೊಡಿ. ಸೊ ಎರಡು ಇಮೇಜ್ಗಳು ಇವಾಗ ಬಂದಿದೆ. ಸೊ ಇಲ್ಲಿ ನೋಡ್ಬೋದು ಆ ಎರಡು ಇಮೇಜ್ಗಳು ಬಂದಿದೆ. ಸೊ ಜಸ್ಟ್ ಒಂದೊಂದೇ ವ್ಯೂ ಪೋರ್ಟ್, ಒಂದೊಂದೇ ಇಮೇಜನ್ನು ಸೆಲೆಕ್ಟ್ ಮಾಡಿ W ಪ್ರೆಸ್ ಮಾಡಿ ಅದನ್ನು ಸ್ವಲ್ಪ ಹಿಂದ್ಗಡೆ ಮೂವ್ ಮಾಡಿ, ಮತ್ತು ಇದನ್ನು ಸೆಲೆಕ್ಟ್ ಮಾಡಿ W ಪ್ರೆಸ್ ಮಾಡಿ ಹಿಂದ್ಗಡೆ ಮೂವ್ ಮಾಡಿ. ಓಕೆ, ಸೊ ಈಗ ನಾವು ನಮ್ಮ ಮಾಡೆಲ್ನ ಇಲ್ಲಿ ಮಧ್ಯದಲ್ಲಿ ಕ್ರಿಯೇಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡೋಣ. ಬಟ್ ಇದನ್ನು ಹಿಂದ್ಗಡೆ ಮೂವ್ ಮಾಡಿದಾಗ ಒಂದ್ಸಲ ಒಂದು ಬಾಕ್ಸನ್ನು ಕ್ರಿಯೇಟ್ ಮಾಡಿ ಮಧ್ಯದಲ್ಲಿ ಬರುತ್ತಲ್ಲ, ಸೊ ಆ ಬಾಕ್ಸನ್ನು ಎರಡೂ ಕಡೆ ಇಲ್ಲಿ ನೋಡಿ. ಓಕೆ ನೋಡಿ, ಆ ಬಾಕ್ಸ್ ಎರಡೂ ಕಡೆ ನನಗೆ ಇಲ್ಲಿ ಕಾಣಿಸ್ತಾ ಇದೆ, ಇಲ್ಲೂ ಕಾಣಿಸ್ತಾ ಇದೆ, ಇಲ್ಲೂ ಕಾಣಿಸ್ತಾ ಇದೆ. ಇವಾಗ ಕರೆಕ್ಟಾಗಿ ಅಂದರೆ ಇಮೇಜ್ ಕರೆಕ್ಟಾಗಿ ಹೋಗಿದೆ ಅಂತ ಇರ್ತವೆ. ಒಂದೊಂದ್ಸಲ ಏನು ಮಾಡಿಬಿಡ್ತೀವಿ, ಸೊ ಈ ಇಮೇಜ್ ಪ್ಲೇನನ್ನು ಹಿಂದೆ ತಳ್ಳಬೇಕು ಅಂತ ಈ ಕಡೆ ತಳ್ಳಿರ್ತೀವಿ. ಸೊ ಅದು ಹಿಂದೆನೇ ಮುಂದೆನೂ ಗೊತ್ತಾಗಲ್ಲ, ಯಾಕಂದರೆ ನಾನು ವ್ಯೂ ಪೋರ್ಟ್ ಹೀಗೆ ಇಟ್ಟಿದ್ದೀನೋ ಹೀಗೆ ನೋಡ್ತಾ ಇದ್ದೀನೋ ಗೊತ್ತಿರಲ್ಲ. ಸೊ ಆವಾಗ ಇಲ್ಲಿ ಗೊತ್ತಾಗುತ್ತೆ ನಿಮಗೆ. ಸೊ ಇಲ್ಲಿ ಮಾಡೆಲ್ ಕಾಣಿಸ್ತಾ ಇಲ್ಲ ಅಂದರೆ ಇದು ಇಮೇಜ್ ಹಿಂದೆಲ್ಲ ಮುಂದೆ ಹೋಗಿದೆ ಅಂತ ಅರ್ಥ. ಆವಾಗ ಆ ಕಡೆ ಮೂವ್ ಮಾಡಬೇಕು, ಆವಾಗ ಇಲ್ಲಿ ಮಾಡೆಲ್ ಕಾಣಿಸುತ್ತೆ. ಸೊ ಇವಾಗ ನಾವು ನಮ್ಮ ಮಾಡೆಲಿಂಗ್ ವರ್ಕ್ ಸ್ಟಾರ್ಟ್ ಮಾಡ್ಬೋದು. ಓಕೆ ಸ್ನೇಹಿತರೆ, ಈಗ ಮೊದಲನೇದಾಗಿ ಒಂದು ಬಾಕ್ಸ್ ಕ್ರಿಯೇಟ್ ಮಾಡಿ. ಸೊ ಬಾಕ್ಸ್ ಕ್ರಿಯೇಟ್ ಮಾಡೋಕ್ಕಿಂತ ಮುಂಚೆ ಅಲ್ಲಿ ಕ್ರಿಯೇಟ್ ಪಾಲಿಗಾನ್ ಪ್ರಿಮಿಟಿವ್ಸ್, ಸೊ ಇಂಟರಾಕ್ಟಿವ್ ಕ್ರಿಯೇಷನನ್ನು ಆಫ್ ಮಾಡಿರಿ. ಆಗ ನೀವು ಬಾಕ್ಸ್ ಕ್ರಿಯೇಟ್ ಮಾಡ್ತಾ ಇದ್ದ ಹಾಗೆ ಇಲ್ಲಿ ಮಧ್ಯದಲ್ಲಿ ಬಾಕ್ಸ್ ಕ್ರಿಯೇಟ್ ಆಗುತ್ತೆ. ಸ್ನೇಹಿತರೆ, ಇಲ್ಲಿ ಒಂದು ನೀವು ಗಮನಿಸ್ಬೋದು, ನಾನಿಲ್ಲಿ ಈ ರೆಫರೆನ್ಸ್ ಇಮೇಜ್ಗಳನ್ನು ಇಟ್ಕೊಂಡಿರುವಂಥ ರೀತಿಯಲ್ಲಿ ಸ್ವಲ್ಪ ಮಿಸ್ಟೇಕ್ ಇದೆ. ಏನಪ್ಪ ಅಂದರೆ ಸೊ ಇವಾಗ ಡಕ್ ಏನಿದೆ ಇದು ಈ ಕಡೆ ನೋಡ್ತಾ ಇದೆ. ಸೊ ಹಾಗಾಗಿ ಈಗ ನಾನು ಕ್ರಿಯೇಟ್ ಮಾಡಬೇಕಾಗಿರೋ ಬಾತ್ಕೋಳಿ ಏನಿದೆ, ಸೊ ಅದು ಈ ಕಡೆ ನೋಡ್ತಾ ಇರುತ್ತೆ, ಈ ಸೈಡಲ್ಲಿ ನೋಡ್ತಾ ಇರುತ್ತೆ. ಸೊ ಬಟ್ ಇದು ನೋಡಿದರೆ ಈ ಕಡೆ ನೋಡ್ತಾ ಇದೆ. ಸೊ ಹಾಗಾಗಿ ಇದು ಸರಿಯಾಗಿಲ್ಲ. ಆ್ಯಕ್ಚುಲಿ ಯಾವಾಗಲೂ ಈ ಫ್ರಂಟ್ ಇಮೇಜ್ ಯಾವ ಕಡೆ ನೋಡ್ತಾ ಇರುತ್ತೆ, ಫ್ರಂಟ್ ಇಮೇಜ್ ಯಾವ ಕಡೆ ನೋಡ್ತಾ ಇರುತ್ತೋ ಸೈಡ್ ವ್ಯೂ ಕೂಡ ಅದೇ ಕಡೆ ನೋಡಬೇಕು, ಆವಾಗ ಮಾಡಲಿಂಗ್ ಕರೆಕ್ಟಾಗಿ ಬರುತ್ತೆ. ಇಲ್ಲಾಂದರೆ ಇದು ಸ್ವಲ್ಪ ಮಿಸ್ಟೇಕ್ ಆಗ್ಬೋದು, ಸರಿ ಹೋಗೋದಿಲ್ಲ. ಸೊ ಹಾಗಾಗಿ ಇದನ್ನು ಸೆಲೆಕ್ಟ್ ಮಾಡಿ, ಈ ಸೈಡ್ ವ್ಯೂ ಏನಿದೆ ಇದನ್ನು ಸೆಲೆಕ್ಟ್ ಮಾಡಿ. ಸೊ 180 ಡಿಗ್ರಿ ರೊಟೇಟ್ ಮಾಡಿ. ಓಕೆ, ಸೊ ಇದರ ವೈ ಆ್ಯಕ್ಸಿಸ್ನಲ್ಲಿ 90 ಇದೆ, ಸೊ -90 ಮಾಡಿ, -90 ಕೊಡಿ. ಆಗ ಇವಾಗ ಇದು ಈ ಕಡೆ ನೋಡುತ್ತೆ. ಸೊ ಇವಾಗ ಎರಡು ಬಾತ್ಕೊಳ್ಳಿ, ಇದು
ಎರಡು ಈ ಕಡೆ ನೋಡ್ತಾ ಇದೆ. ಸೊ ನಮ್ಮ ಮಾಡೆಲ್ ನಾವು ಕ್ರಿಯೇಟ್ ಮಾಡಬೇಕಾಗಿರೋ ಮಾಡೆಲ್ ಕೂಡ ಈ ಕಡೆ ನೋಡುತ್ತೆ. ಓಕೆ, ಸೊ ಇವಾಗ ಸರಿಯಾಗಿದೆ. ಓಕೆ ಸ್ನೇಹಿತರೆ, ಮೊದಲನೇದಾಗಿ ಸೊ ಈಗ ಈ ನಮ್ಮ ಮಾಡೆಲ್ ಆ್ಯಕ್ಚುಲಿ ಎಕ್ಸ್ ಆ್ಯಕ್ಸಿಸ್ನಲ್ಲಿ ಅಂದರೆ ಫ್ರಂಟ್ ಸೈಡಿಂದ ಸಿಮೆಟ್ರಿಕಲ್ ಆಗಿ ಇರಬೇಕಾಗುತ್ತೆ ಅಲ್ವಾ. ಸೊ ಈ ಕಡೆ ರೈಟ್ ಮತ್ತು ಲೆಫ್ಟಲ್ಲಿ. ಹಾಗಾಗಿ ನಾವು ಆಬ್ಜೆಕ್ಟ್ ಎಕ್ಸ್ ಸಿಮೆಟ್ರಿನ ಆನ್ ಮಾಡ್ಕೊಳ್ಳೋಣ. ಸೊ ಸಿಮೆಟ್ರಿ ಆನ್ ಆಗಿದೆ. ಸೊ ಈಗ ನಾವು ನಮ್ಮ ವರ್ಕನ್ನು ಎರಡೂ ಸೈಡಲ್ಲಿ ಈ ಥರ ಸ್ಟಾರ್ಟ್ ಮಾಡ್ಬೋದು. ಓಕೆ, ಇನ್ನು ಎರಡನೇದಾಗಿ ಮತ್ತೊಂದು ಏನಪ್ಪ ಅಂದರೆ ಸೈಡ್ ವ್ಯೂ ಮತ್ತು ಫ್ರಂಟ್ ವ್ಯೂ ಎರಡರಲ್ಲೂ ಕೂಡ ನೀವು ಇಲ್ಲಿ ಒಂದು ಆಪ್ಷನ್ ಇದೆ, ಎಕ್ಸ್ರೇ ಆಪ್ಷನ್ ಅಂತ ಇರುತ್ತೆ. ಸೊ ಇದನ್ನು ಆನ್ ಮಾಡ್ಕೊಳ್ಳಿ. ಸೊ ಇದು ಆನ್ ಮಾಡ್ಕೊಳ್ಳೋದ್ರಿಂದ ನಮಗೆ ಮಾಡೆಲ್ ಕೂಡ ಕಾಣಿಸುತ್ತೆ, ಅದರ ಹಿಂದಿರುವಂಥ ಇಮೇಜ್ ಕೂಡ ಕಾಣಿಸುತ್ತೆ. ಓಕೆ, ಸೊ ಎರಡರಲ್ಲೂ ಕೂಡ ಈ ಎಕ್ಸ್ರೇ ಮೋಡನ್ನು ಆನ್ ಮಾಡ್ಕೊಳ್ಳಿ. ಓಕೆ, ಸೊ ಈಗ ಈ ಮಾಡೆಲ್ ಸೆಲೆಕ್ಟ್ ಮಾಡಿ, ಬಾಕ್ಸ್ನ ಸೆಲೆಕ್ಟ್ ಮಾಡಿಬಿಟ್ಟು 3 ಪ್ರೆಸ್ ಮಾಡಿ. ಸೊ ಇದೊಂದು ರೌಂಡ್ ಸ್ಪಿಯರ್ ಆಗುತ್ತೆ. ಸೊ ಈಗ ನಾವು ಮಾಡಲಿಂಗ್ ವರ್ಕನ್ನು ಸ್ಟಾರ್ಟ್ ಮಾಡ್ಬೋದು. ಸೊ ಸ್ವಲ್ಪ ಇದನ್ನು ಸ್ಕೇಲ್ ಮಾಡ್ಕೊಳ್ಳಿ. ಸೊ ಮಾಡೆಲ್ ಮಾಡ್ತಾ ಇರಬೇಕಾದ್ರೆ ನೀವು ಸೈಡ್ ವ್ಯೂ, ಫ್ರಂಟ್ ವ್ಯೂ ಮತ್ತು ಪರ್ಸ್ಪೆಕ್ಟಿವ್ ಮೂರನ್ನು ಕೂಡ ಸರಿಯಾಗಿ ನೋಡ್ತಾ ಮಾಡಲಿಂಗ್ ಮಾಡಬೇಕಾಗತ್ತೆ. ಸೊ ನಾವು ಎಡ್ಜಸ್ಗಳನ್ನು ಈಗ ಹೇಗೆ ಹಾಕ್ತಾ ಹೋಗಬೇಕು ಅಂದರೆ, ಇಲ್ಲಿ ಎಲ್ಲಿ ಮುಖ್ಯವಾಗಿ ಶೇಪ್ ಇದೆ ಅಂದರೆ ಫಾರ್ ಎಕ್ಸಾಂಪಲ್ ಇವಾಗ ನೋಡಿ ಇಲ್ಲೊಂದು ಡಿವಿಷನ್ ಇದೆ ಅಲ್ವಾ. ಸೊ ಹೀಗೆ ಬಂದುಬಿಟ್ಟು ಹೀಗೆ ಬೇಕು. ಸೊ ಹಾಗೆ ಇಲ್ಲೊಂದು ಎಡ್ಜ್ ಬರಬೇಕಾಗತ್ತೆ ನಮಗೆ. ಮತ್ತು ಇಲ್ಲೊಂದು ಡಿವಿಷನ್ ಇದೆ. ಸೊ ಇಲ್ಲೊಂದು ಎಡ್ಜ್ ಮೇನ್ ಮುಖ್ಯವಾಗಿ ಬರಬೇಕಾಗತ್ತೆ. ಆಮೇಲೆ ಇಲ್ಲಿಂದ ಈ ಥರ ಟರ್ನ್ ಆಗ್ತಿರ್ಬೇಕಾದ್ರೆ ಒಂದಿಷ್ಟು ಎಡ್ಜಸ್ ಬೇಕಾಗುತ್ತೆ. ಮತ್ತು ಮಧ್ಯದಲ್ಲಿ ಒಂದು ಬೇಕಾಗಬಹುದು ಈ ಥರ. ಓಕೆ, ಸೊ ಎಡ್ಜಸ್ ಎಲ್ಲೆಲ್ಲಿ ಬೇಕು ಅಂತ ನೋಡಿಬಿಟ್ಟು ಹಾಕಬೇಕು. ಮತ್ತು ಏನೇ ಮಾಡ್ತಾ ಇದ್ರೂ ಕೂಡ ನೀವು ಸೈಡ್ ವ್ಯೂ ಅಲ್ಲಿ ಅಂದರೆ ಪರ್ಸ್ಪೆಕ್ಟಿವ್ ವ್ಯೂ ಅಲ್ಲಿ ನೋಡ್ತಾ ಇರಬೇಕು. ಓಕೆ, ನೋಡ್ತಾನೆ ಮಾಡಬೇಕು ಪರ್ಸ್ಪೆಕ್ಟಿವ್ ವ್ಯೂ. ಇನ್ನು ನಮ್ಮ ಮಾಡೆಲ್ ಇಲ್ಲಿ ಎಕ್ಸ್ ಆಕ್ಸಿಸ್ನಲ್ಲಿ ಸಿಮೆಟ್ರಿಕಲ್ ಆಗಿರೋದ್ರಿಂದ ನಾವು ಕರೆಕ್ಟಾಗಿ ಮಧ್ಯದಲ್ಲಿ ಒಂದು ಎಡ್ಜ್ ನಮಗೆ ಬೇಕಾಗುತ್ತೆ. ಸೊ ಮೇನ್ ಒಂದು ಬಾರ್ಡರ್ ಎಡ್ಜ್ ಥರ ಬೇಕಾಗುತ್ತೆ. ಓಕೆ, ಸೊ ಇದನ್ನು ಎಡ್ಜನ್ನು ಕ್ರಿಯೇಟ್ ಮಾಡಿ ನಂತರ ಮಾಡೆಲ್ನ ಸ್ಟಾರ್ಟ್ ಮಾಡಿ. ಓಕೆ, ಸೊ 3 ಪ್ರೆಸ್ ಮಾಡ್ಕೊಳ್ಳಿ. ಸೊ 3 ಪ್ರೆಸ್ ಮಾಡಿ ಈಗ ಸೊ ಇಲ್ಲಿಂದ ಫೇಸಸ್ ಎಡ್ಜಸ್ಗಳನ್ನ ಸೆಲೆಕ್ಟ್ ಮಾಡಿ ನಂತರ ಅಲ್ಲಿ ಎಕ್ಸ್ಟ್ರೂಡ್ ಮಾಡಿ. ಸೊ ಒಂದು ಎಕ್ಸ್ಟ್ರೂಡ್ ತೊಗೊಂಡಿದ್ದೀನಿ. ಈ ಥರ ಸ್ಕೇಲ್ ಮಾಡ್ಕೊಳ್ಳಿ. ಸ್ಕೇಲ್ ಮಾಡುವಾಗ ಹೀಗೂ ಕೂಡ ಸ್ಕೇಲ್ ಮಾಡಬೇಕಾಗುತ್ತೆ. ಸೊ ಎಡ್ಜ್ ಇಷ್ಟು ಕೆಳಗಡೆ ಇರಲಿ. ಫ್ರಂಟ್ ವ್ಯೂಲ್ಲಿ ಕೂಡ ನೋಡ್ತಾ ಇರಿ. ಸೊ ಈ ಫೇಸ್ ಇನ್ನೂ ಸ್ವಲ್ಪ ದೊಡ್ಡದಾಗ್ಬೋದಲ್ವ, ಆದರೆ ಈ ಎಡ್ಜ್ಗಳು ದೂರ ಹೋಗಬಾರ್ದು. ನೆಕ್ಸ್ಟ್ ಈ ಫೇಸನ್ನು ಮತ್ತೆ ಎಕ್ಸ್ಟ್ರೂಡ್ ಮಾಡಿ ಅದನ್ನು ಸ್ಕೇಲ್ ಡೌನ್ ಮಾಡ್ಕೊಳ್ಳಿ. ಸೊ ಈಗ ಈ ಫೇಸಸ್ ಆ್ಯಕ್ಚುಲಿ ಹೇಗೆ ಹೋಗಬೇಕು ಅಂದರೆ ಹೀಗೆ ಹೋಗಬೇಕು ಅಲ್ವಾ. ಸೊ ಹಾಗೆ ಇಲ್ಲಿ ಎಕ್ಸ್ಟ್ರೂಡ್ ಮಾಡಿರೋಂಥ ಫೇಸನ್ನು ನಾವು ರೊಟೇಟ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ನಿಮಗೆ ಒಂದು ವೇಳೆ ಕನ್ಫ್ಯೂಸ್ ಆಗ್ತಾಯಿದೆ ಅಂದರೆ 3ಯಲ್ಲಿ ಗೊತ್ತಾಗ್ತಿಲ್ಲ ಸರಿಯಾಗಿ ಹೇಗೆ ಬರ್ತಾಯಿದೆ ಶೇಪು ಅಂತ ಅಂದರೆ ಆವಾಗ 1 ಪ್ರೆಸ್ ಮಾಡಿ ನೋಡ್ಕೊಳ್ಳಿ. ಸೊ 1 ಪ್ರೆಸ್ ಮಾಡಿ ಆ್ಯಕ್ಚುಲಿ ಅಲ್ಲಿ ಶೇಪ್ ಹೇಗೆ ಬರ್ತಾಯಿದೆ ಅಂತ ತಿಳ್ಕೊಂಡು ಅದ್ರ ಪ್ರಕಾರ ವರ್ಕ್ ಮಾಡಬೇಕಾಗುತ್ತೆ. ಇದು ಆ್ಯಕ್ಚುಲಿ ಈ ಎಡ್ಜ್ ತುಂಬ ಮುಂದೆ ಬಂದಿದೆ. ಸೊ ಹಿಂದೆ ತೊಗೊಂಡ್ಬನ್ನಿ ಇದನ್ನು. ನಂತರ ಇದು ಇಲ್ಲಿಗೆ ಬರಲಿ, ಇದು ಇಲ್ಲಿಗೆ ಬರಲಿ. ಮತ್ತೆ 3 ಪ್ರೆಸ್ ಮಾಡಿ 1ಅಲ್ಲಿ ಸರಿ ಮಾಡಿಕೊಂಡು ಮತ್ತೆ 3 ಪ್ರೆಸ್ ಮಾಡಿ 3ಯಲ್ಲಿ ಹೇಗೆ ಬರ್ತಾಯಿದೆ ಅಂತ ನೋಡ್ಕೋಬೇಕು. ಯಾಕಂದರೆ 3ಯಲ್ಲಿದ್ದಾಗ ಒಂದೊಂದು ಸಲ ಸರಿ ಹೋಗೋದಿಲ್ಲ. ಸೊ ನಾವಿಲ್ಲಿ ಮಾಡಲಿಂಗ್ ಮಾಡ್ತಿರ್ಬೇಕಾದ್ರೆ ಸ್ನೇಹಿತರೆ ಏನಪ್ಪ ಅಂದರೆ ಒಂದು ಶೇಪ್ ಸರಿಯಾಗಿ ಬರ್ತಾ ಇದೆಯಾ, ಫ್ರಂಟ್ ವ್ಯೂವಿಂದ ಸೈಡ್ ವ್ಯೂವಿಂದ ಶೇಪ್ಗಳು ಕರೆಕ್ಟಾಗಿ ಬರ್ತಾ ಇದೆಯಾ, ಪರ್ಸ್ಪೆಕ್ಟಿವಲ್ಲಿ ಶೇಪ್ ಚೆನ್ನಾಗಿ ಕಾಣಿಸ್ತಾ ಇದೆಯಾ, ಆ ಮೂರನ್ನು ಕೂಡ ನೋಡ್ಕೊಳ್ಬೇಕಾಗತ್ತೆ. ಅದರ ಜೊತೆಗೇನೆ ಎಡ್ಜ್ ಫ್ಲೋ ಹೇಗೆ ಹೋಗ್ತಾ ಇದೆ ಅನ್ನೋದನ್ನು ಕೂಡ ನೋಡ್ತಾ ಇರಬೇಕಾದ್ರೆ ಹೇಗೋ ಎಡ್ಜ್ ಫ್ಲೋ ಹೋಗ್ತಾ ಇರೋದನ್ನು ಕೂಡ ಮಾಡಬಾರ್ದು. ಸೊ ಎಡ್ಜ್ ಫ್ಲೋ ಸರಿಯಾಗಿ ಮೇಂಟೈನ್ ಮಾಡೋದಕ್ಕೆ ನಾನು ಮುಂದೆ ಒಂದು ಮತ್ತೆ ಮೆಥಡ್ ತೋರಿಸ್ತೀನಿ. ಸೊ ಅದನ್ನು ನೋಡೋಣ. ಸೊ ಈಗ ಈ ಫೇಸ್ ಆ್ಯಕ್ಚುಲಿ ಒಂದು ಸ್ವಲ್ಪ ಹೀಗೆ ರೊಟೇಟ್ ಆಗಿರಬೇಕಾಗುತ್ತೆ ಅಲ್ವಾ. ಓಕೆ, ಸೊ ಮತ್ತೆ ಎಕ್ಸ್ಟ್ರೂಡ್ ಮಾಡಿ ಮೇಲೆ ತಗೊಳ್ಳಿ. ಸೊ ಇದನ್ನು ಇನ್ನಷ್ಟು ಈ ಥರ ರೊಟೇಟ್ ಮಾಡ್ಕೊಳ್ಳಿ. ಈ ಥರ ಸ್ಕೇಲ್ ಡೌನ್ ಮಾಡಿ
ಸೊ ಇಲ್ಲಿ ಮಧ್ಯದಲ್ಲಿ ನಮಗೆ ಮತ್ತೊಂದು ಎಡ್ಜ್ ಆಫ್ ಕೋರ್ಸ್ ಬೇಕಾಗುತ್ತೆ ಖಂಡಿತ. ಇಲ್ಲಿ ಹಾಕಿಬಿಟ್ಟು ಮತ್ತೆ 3 ಪ್ರೆಸ್ ಮಾಡಿ ಇದನ್ನು ಒಳಗಡೆ ತಗೊಳ್ಳಿ. ಫ್ರಂಟಿಂದ ನೋಡಿ ಹೇಗೆ ಬರ್ತಾ ಇದೆ, ದಪ್ಪ ಆಗಿಬಿಟ್ಟಿದೆ. ಸೊ ನಾಗಲೇ ಹೇಳಿದೆ, ಎಡ್ಜ್ ಫ್ಲೋ, ಶೇಪ್ ಎರಡನ್ನೂ ಕೂಡ ನೀವು ಗಮನಿಸ್ತಾನೆ ಮಾಡೆಲ್ ಮಾಡಬೇಕಾಗತ್ತೆ. ಸೊ ಇಲ್ಲಿ ಓವರಾಲ್ ಆಗಿ ಮಧ್ಯದಲ್ಲಿ ಒಂದು ಎಡ್ಜ್ ಲೂಪ್ ಇರಲಿ. ಆಗ ಇಲ್ಲಿ ಸ್ವಲ್ಪ ರೌಂಡ್ನೆಸ್ ಕೊಡ್ಬೋದು. ಸೊ ಇದು ಕರೆಕ್ಟಾಗಿದೆ, ಆದರೆ ಇದು ಒಳಗಡೆ ತಗೋಬೋದು. ಎಲ್ಲ ಕಡೆನೂ ಆ ಒಂದು ರೌಂಡ್ನೆಸ್ ಮೇಂಟೈನ್ ಮಾಡಿ. ಸೊ ಈ ಎಡ್ಜ್ ಫ್ಲೋ ಆ್ಯಕ್ಚುಲಿ ಈ ಪಾರ್ಟಿಗಿದೆ, ಈ ಎಡ್ಜ್ ಫ್ಲೋ ಏನಿದೆ ಇದು ಆ್ಯಕ್ಚುಲಿ ಈ ಭಾಗಕ್ಕಿದೆ. ಸ್ವಲ್ಪ ಇನ್ನು ಮೇಲೆ ತೊಗೊಂಡ್ಬಿಡ್ಬೋದು ಅದನ್ನು. ಸೊ ಇದೇನಿದೆ ಇದು ಮುಖ್ಯವಾಗಿ ತಲೆಗೆ ಸ್ನೇಹಿತರೆ, ಆ್ಯಕ್ಚುಲಿ ಈ ಎಡ್ಜ್ ಫ್ಲೋ ಏನಿದೆ ಆ್ಯಕ್ಚುಲಿ ಇದು ಮಧ್ಯದಲ್ಲಿ ಇರಬೇಕಿದ್ದು, ಅದರ ಮಧ್ಯದಲ್ಲಿ ಒಂದು ಇಲ್ಲ ಅಲ್ಲಿ. ಇದು ಆ್ಯಕ್ಚುಲಿ ಇದಕ್ಕಿದ್ರೆ ಒಳ್ಳೆಯದು. ಓಕೆ, ಸೊ ಈಗ ಆಲ್ಮೋಸ್ಟ್ ಮುಖದ ಶೇಪ್ ಕರೆಕ್ಟಾಗಿ ಬಂದಿದೆ. ಸ್ನೇಹಿತರೆ, ಈಗ ನೆಕ್ಸ್ಟ್ ನೀವು ನೋಡ್ಬೋದು ಈ ಫೇಸ್ ಏನಿದೆ, ಈ ಫೇಸ್. ಸೊ ಈ ಫೇಸ್ಗೆ ನಾವು ಕಣ್ಣು ಕ್ರಿಯೇಟ್ ಮಾಡ್ಬೋದು. ಸೊ ಹಾಗಾಗಿ 1 ಪ್ರೆಸ್ ಮಾಡ್ಕೊಳ್ಳಿ, ಹಿಂಗಿದೆ ಇದು. ಸೊ ಕಂಟ್ರೋಲ್ ಇ ಅಂದರೆ ಅದನ್ನು ಎಕ್ಸ್ಟ್ರೂಡ್ ಮಾಡಿ. ಸೊ ಅಲ್ಲೊಂದು ಚೂರು ಆಫ್ಸೆಟ್ ಕೊಡ್ತೀನಿ. ಓಕೆ, ಸೊ ಮತ್ತೆ 3 ಪ್ರೆಸ್ ಮಾಡ್ಕೊಳ್ಳಿ. ಸೊ ಆ ಫೇಸ್ನ ಡಿಲೀಟ್ ಮಾಡಿ. ಸೊ ಅದನ್ನು ಆಮೇಲೆ ಮತ್ತೆ ಅಡ್ಜಸ್ಟ್ ಮಾಡೋಣ. ಮತ್ತು ಈ ಫೇಸ್ ಏನಿದೆ
ಸೊ ಈ ಫೇಸ್ ಆ್ಯಕ್ಚುಲಿ ಬಾಯಿ ಅಂದರೆ ಈ ಕೊಕ್ಕು ಜಾಗ ಆಗಿರುತ್ತೆ. ಸೊ ಅದು ಕೂಡ ಅಲ್ಲೊಂದು ಫೇಸ್ ಕ್ಲಿಕ್ ಮಾಡಿ ಓಪನ್ ಮಾಡಿ. ಓಕೆ, ಸೊ ಅದೇ ಥರ ಇಲ್ಲಿ ಕೂಡ ಕಾಲಿಗೆ ಬಹುಶಃ ಈ ಫೇಸ್ ಅನಿಸುತ್ತೆ, ನೀವು ನೋಡ್ಬೋದು. ಸೊ ಕಾಲ ಹತ್ರ ಈ ಫೇಸ್ ನಾವು ಸೊ ಈ ಫೇಸನ್ನು ಎಕ್ಸ್ಟ್ರೂಡ್ ಮಾಡಬೇಕಾಗುತ್ತೆ. ಬೆಟರ್ ಒಂದಲ್ಲಿ ಇಟ್ಕೊಂಡ್ಬಿಟ್ಟು ಕಂಟ್ರೋಲ್ ಇ ಎಕ್ಸ್ಟ್ರೂಡ್ ಮಾಡಿ ಒಂದು ಸ್ವಲ್ಪ ಆಫ್ಸೆಟ್ ಕೊಡಿ. ಬಟ್ ಇದನ್ನು ಎಕ್ಸ್ಟ್ರೂಡ್ ಮಾಡೋಕ್ಕಿಂತ ಮುಂಚೆ ಸ್ನೇಹಿತರೆ ಕಂಟ್ರೋಲ್ ಇ ಎಕ್ಸ್ಟ್ರೂಡ್ ಮಾಡುವಾಗ ಬೆಟರ್ ಇದನ್ನು ಆಫ್ ಮಾಡಿ ನಂತರ ಆಫ್ಸೆಟ್ ಕೊಡಿ. ಸೊ ಅದೆರಡು ಸಪ್ರೇಟಾಗಿ ಆ ಥರ ಆಗಲಿ. ಓಕೆ, ಈಗ ಅದನ್ನು ಸ್ವಲ್ಪ ಮತ್ತೆ 3 ಪ್ರೆಸ್ ಮಾಡ್ಕೊಳ್ಳಿ.